ಮಾಡಾಳ್ ವಿರೂಪಾಕ್ಷಪ್ಪ ರಿಟರ್ನ್. ಬೇಲ್ ಪಡೆದುಕೊಂಡ ಶಾಸಕ ಕಾರ್ಯಕರ್ತರ ಭರ್ಜರಿ ಸ್ವಾಗತ. ಸಹಸ್ರಾರು ಅಭಿಮಾನಿಗಳಿಂದ ಭಾರೀ ಮೆರವಣಿಗೆ. 6 ದಿನಗಳ ನಂತರ ಮಧ್ಯಂತರ ಜಾಮೀನು, ಮಾಡಾಳ್ ವಿರೂಪಾಕ್ಷಪ್ಪ ಪ್ರತ್ಯಕ್ಷ. ಅಭಿಮಾನಿಗಳಿಂದ ಮನೆಯ ಮುಂದೆ ಪಟಾಕಿ ಸಿಡಿಸಿ ಸಂಭ್ರಮ. ಮನೆಯ ಮುಂದೆ ಸ್ವಾಗತಕ್ಕೆ ಸೇರಿದ್ದ ಅಪಾರ ಜನಸ್ತೋಮ. ಚನ್ನಗಿರಿ ತಾಲೂಕಿನ ಚನ್ನೇಶ್ವರ ಮಾಡಾಳು ಸ್ವಗ್ರಾಮಕ್ಕೆ ವಿರೂಪಾಕ್ಷಪ್ಪ ಆಗಮನ. ನಾನೆಲ್ಲೂ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ದೆ ಎಂದು ಮಾಧ್ಯಮ ಹೇಳಿಕೆ. ಚನ್ನಗಿರಿ ತಾಲೂಕಿನ ಅಡಿಕೆ ತೋಟದವರ ಮನೆಗಳಲ್ಲಿ 4-5 ಕೋಟಿ ಇರೋದು ಸಹಜ, ಹಾಗೆಯೇ ನನ್ನ ಹಣವು ಕೂಡ ಕಷ್ಟದಿಂದ ಸಂಪಾದಿಸಿತು ಎಂದು ಹೇಳಿಕೆ. ಇದೇ ಸಂದರ್ಭದಲ್ಲಿ ಸುವರ್ಣ ನ್ಯೂಸ್ ವರದಿಗಾರನ ಮೇಲೆ ಬೆಂಬಲಿಗರಿಂದ ಹಲ್ಲೆ. ಮೆರವಣಿಗೆ ಮಾಡಿದ್ದು ತಪ್ಪು, ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿ ಹೇಳಿಕೆ. ನೀವು ನೋಡ್ತಾ ಇದ್ದೀರಾ ದ ರೈಟ್ ನ್ಯೂಸ್ ಕನ್ನಡ, ನಾನು ಅಸ್ಲಂ ಶೇಖ್. ಇನ್ನು ಲಂಚದ ಪ್ರಕರಣದಲ್ಲಿ ಲೋಕಾಯುಕ್ತ ಕೇಸಿನಲ್ಲಿ ಸಿಲುಕಿರುವ ಚನ್ನಗಿರಿಯ ಶಾಸಕ ಮಾಡಾಳು ವಿರೂಪಾಕ್ಷಪ್ಪ ಬೇಲ್ ಪಡೆದು ತಮ್ಮ ಸ್ವಗ್ರಾಮಕ್ಕೆ ಆಗಮಿಸಿದ ಹಿನ್ನೆಲೆ ಕಾರ್ಯಕರ್ತರಿಂದ ಭಾರಿ ಭರ್ಜರಿ ಸ್ವಾಗತ ಕೋರಲಾಯಿತು. ಇನ್ನು ನಲ್ಲೂರಿನಲ್ಲಿ ಹಾರಗಳೊಂದಿಗೆ ಹೂವಿನ ಸುರಿಮಳೆಯನ್ನು ಸುರಿದ ಅಭಿಮಾನಿಗಳು ಘೋಷಣೆಗಳೊಂದಿಗೆ ಸ್ವಗ್ರಾಮ ಚನ್ನೇಶ್ವರ ಗ್ರಾಮಕ್ಕೆ ಕರೆದೊಯ್ಯಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಸಹಸ್ರಾರು ಅಭಿಮಾನಿಗಳು ಸೇರಿದ್ದು ವಿರೂಪಾಕ್ಷಪ್ಪನವರ ಜನಪ್ರಿಯತೆಗೆ ಸಾಕ್ಷಿಯಾಗಿತ್ತು. ಶಾಸಕ ಮಾಡಾಳು ವಿರೂಪಾಕ್ಷಪ್ಪನವರ ಮನೆಯ ಮುಂದೆ ಅಭಿಮಾನಿಗಳು ಸಾಕಷ್ಟು ಪಟಾಕಿಗಳನ್ನು ಸಿಡಿಸಿ ಸಂಭ್ರಮಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಮಾಡಾಳು ವಿರೂಪಾಕ್ಷಪ್ಪ, ಚನ್ನಗಿರಿ ತಾಲೂಕು ಅಡಿಕೆ ಬೆಳೆಯುವ ಅಡಿಕೆಯ ನಾಡಾಗಿದ್ದು ಇಲ್ಲಿ ಅಡಿಕೆ ಬೆಳೆಗಾರರ ಮನೆಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕಡಿಮೆ ಅಂದರೆ 1-3 ಕೋಟಿ ಹಣವಿರುತ್ತೆ. ನನ್ನ ಹಣ ಕೂಡ ನಾನು ಕಷ್ಟದಿಂದ ಸಂಪಾದಿಸಿದ ಹಣ ಎಂದಿದ್ದಾರೆ. ಬಂದಂತ ಹಣ ಅಲ್ಲ, ದುಡ್ದಂತ ಹಣ ಅದು. ಅಷ್ಟ ಹಣ ಎಲ್ಲ ನಮ್ಮಲ್ಲಿ ಲೆಕ್ಕನೇ ಅಲ್ಲ ಅದು. ನಾನು ನನ್ನ ಮನೆಯಲ್ಲೇ ಇದ್ದೆ, ನಾನು ಎಲ್ಲೂ ಹೋಗಿರ್ಲಿಲ್ಲ. ನನ್ನ ಮೇಲೆ ಆರೋಪ ಬಂದಿದೆ, ಆರೋಪದಿಂದ 100 ಕ್ಕೆ 100 ಮುಕ್ತನಾಗಿ ಬರ್ತೇನೆ. ನಮ್ಮ ಬೆಂಗಳೂರು ಮನೆಯಲ್ಲಿ ಸಿಕ್ಕಂತ ಹಣ ಅದು ಭ್ರಷ್ಟಾಚಾರದಿಂದ ಬಂದಂತ ಹಣ ಅಲ್ಲ, ದುಡ್ದಂತ ಹಣ ಅದು. ನಮ್ಮ ಕೃಷಿ ಮತ್ತು ನಮ್ಮ ನ್ಯಾಯಯುತವಾದ ಸಾಕಷ್ಟು ವ್ಯಾಪಾರಗಳಿದ್ದಾವೆ, ಅದರಿಂದ ಬಂದಂತ ಹಣ. ಯಾಕೆಂದ್ರೆ ನಮ್ಮಲ್ಲಿ ಚನ್ನಗಿರಿ ತಾಲೂಕು ಅಡಿಕೆ ನಾಡು, ಇಲ್ಲಿ ಸಾಮಾನ್ಯ ಜನರ ಮನೆಯಲ್ಲಿ 4 ಕೋಟಿ ಹಣ ಇದ್ದೇವೆ. ನನಗೆ ಸಾಕಷ್ಟು ನನಗೆ ವ್ಯಾಪಾರ ವಹಿವಾಟುಗಳು ಅಷ್ಟ ಹಣ ಎಲ್ಲ ನಮ್ಮಲ್ಲಿ ಲೆಕ್ಕನೇ ಅಲ್ಲ. ಇನ್ನು ಇದೇ ಸಂದರ್ಭದಲ್ಲಿ ಮಾಡಾಳ್ ವಿರೂಪಾಕ್ಷಪ್ಪನವರ ಮಗ ಮಾಡಾಳ್ ಮಲ್ಲಿಕಾರ್ಜುನ್ ಅವರ ಫೋಟೋವನ್ನು ಅಭಿಮಾನಿಯೊಬ್ಬ ಎದೆಯ ಮೇಲೆ ಟ್ಯಾಟೂ ಹಾಕಿಸಿಕೊಂಡು ಬಂದಿದ್ದು ವಿಶೇಷವಾಗಿತ್ತು. ಇನ್ನು ಇದೇ ವಿಚಾರವಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನು ಧಾರವಾಡದಲ್ಲಿ ಮಾಧ್ಯಮದವರು ಪ್ರಶ್ನಿಸಿದಾಗ, ಮೆರವಣಿಗೆ ಹೋಗಿರ್ತಕ್ಕಂಥ ವಿಚಾರ ನನಗೆ ತಿಳಿದಿಲ್ಲ, ಹಾಗೇನಾದರೂ ಆಗಿದ್ದರೆ ಅದು ತಪ್ಪು ಎಂದು ಭಾವಿಸುತ್ತೇನೆ ಎಂದು ಹೇಳಿದ್ದಾರೆ. ಅವರು ನಮ್ಮ ದೇಶದ ಭಾರತೀಯ ಜನತಾ ಪಾರ್ಟಿಯ ಅತ್ಯುನ್ನತ ಮಂಡಳಿ ಏನಿದೆ ಆ ಮಂಡಳಿಯ ಅವರು ಸದಸ್ಯರು, ಪಾರ್ಲಿಮೆಂಟ್ ಬೋರ್ಡ್ ಇದ್ದು, ಹೀಗಾಗಿ ಅವರಿಗೆ ಹೆಚ್ಚಿನ ಮಾಹಿತಿ ಇರ್ಬೋದು, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇಲ್ಲ, ನಾನು ಟ್ರಾವೆಲಿಂಗ್ದಲ್ಲಿದ್ದೆ, ನಾನು ನೋಡಿಲ್ಲ, ಏನು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ನೋಡಿ ನಾನು ಹೇಳ್ತೇನೆ, ಮೆರವಣಿಗೆ ಮಾಡಿದ್ದಾರೆ ಅನ್ನೋದು ನನಗೆ ನೀವು ಹೇಳಿದ ಮೇಲೆ ಗೊತ್ತಾಗಿದೆ. ಮೆರವಣಿಗೆ ಮಾಡಿದ್ದಾರೆ, ಇಲ್ಲ ಆ ರೀತಿ ಮೆರವಣಿಗೆ ಮಾಡಿದ್ರೆ ಅದಕ್ಕೆ ನಂದು ಒಪ್ಪಿಗೆ ಇಲ್ಲ.
ಐ ಆಮ್ ಸಾರಿ ಫಾರ್ ದಟ್, ಹಂಗೆ ಆಗಬಾರ್ದಾಗಿ.